ശുക്ലാംബരധരം വിഷ്ണു ശശിവർണം ചതുർഭുജം പ്രസന്നവദനം ധ്യായേ സർവവിഘ്നോപശാന്തയേ ഗജമുഖനെ ഗണപതിയെ നിനഗെ വന്ദനേ നമ്പിതവര പാലിന കൽപതരു നിന്നേ അംബികേ നിന്ന പാദാരവിന്ദക്കെ വന്ദനേ വന്ദനേ സനാതനേ ശ്രീ ചാമുണ്ഡേശ്വരി സനാതനി ശ്രീ ചാമുണ്ഡേശ്വരി ദുരിത നിവാരിണി ദുഃഖ വിനാശിനി ദുരിത നിവാരിണി ദുഃഖ വിനാശിനി മാതേ നീനേ അഭയപ്രദായിനി മാതേ നീനേ അഭയപ്രദായിനി വന്ദനേ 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 ചരണസംഗം വ്യസനഭുജഗാഭരണ അമര കിരീടമണ്ഡിത ചരണ ചാരു ചരിത്ര നിരുപമ ഭാല ശിഖിനേത്ര കരണ നിർമ്മല ഭജ കരഘ സംഹരണ കരണ നിർമ്മല ഭജ കരഘ സംഹരണ ദന്തി ച മൂരു ചർമാംബരനേ സലഹുഗേ ഭകുത ജനരം പാംവതി രമണ ഭകുത ജനരം സലഹുഗേ പാംവതി രമണ രഘുവംശവദേ പരിപാലയമാ രഘുവംശവദേ Bye.
ரிஷம் தேவம் விஸ்வாக்ஷம் விஸ்வசம்புவம் விஸ்வநாராயணம் தேவம் அக்ஷரம் பரமம் பதம் விஸ்வத பரமான் நித்யம் விஸ்வநாராயணகும் ஹரிம் விஸ்வமேவேதம் புருஷஸ்தத்விஸ்வமுபஜீவதி பதிம் விஸ்வஸ்யாத்மேஸ்வரகும் சாஸ்வதகும் சிவமச்சுதம் நாராயணம் மகாஜ்ஞேயம் விஸ்வாத்மானம் பராயணம் நாராயண பரோ ஜோதிராத்மா நாராயண பரஹ நாராயண பரப்ரஹ்மா தத்வம் நாராயண பரஹ நாராயண பரோ த்யாதா த்யானம் நாராயண பரஹ யச்ச கிஞ்சத் ஜகத் சர்வம் த்ருஷ்யதே ஶ்ருயதோபி வா அந்தர் பஹிஷ்ச தத் சர்வம் வ்யாப்யம் நாராயண ஸ்திதஹ அனந்தமவ்யயம் கவிகும் சமுத்ரேந்தம் விஸ்வசம்புவம் விஸ்வகோஷ ப்ரதீகாசகம் ஹ்ருதயம் சாப்யதோ முகம் அதோ நிஷ்ட விதாஸ்த்யாந்தே நாப்யாமுபரிதிஷ்டதி ஜ்வாலமாலாகுலம் பாதி விஸ்வஸ்யாயதனம் மஹதோ சந்ததகும் சிலாபிஸ்துளம் பத்யா கோஷசன்னிபம் தஸ்யாந்தே சுஷரிகும் சூக்ஷ்மம் தஸ்மித் சர்வம் ப்ரதிஷ்டிதம் தஸ்ய மத்யே மஹாதக்னி விஸ்வார்த்தி விஸ்வதோ முகஹ சோர்கோ வக்விபுஜம் திஷ்டன்னாஹாரமஞ்சரஹ் கவிஹ தீர்யகூர்த்வமதஸ்யைரஷ்மீயஸ்தஸ்யா சந்ததா சந்தாபயதி ஸ்வந்தேஹமாபாததலமஸ்தகஹ தஸ்ய மத்யே வன்னிஷிகாணியோர்த்வா வ்யவஸ்திதஹ நீலதோ யத மத்யஸ்தா வித்யுல்லேகே வபாஸ்கரா நீவாரசூகவதன்வீ பீதாபாஸ்ய த்வணூபமா தஸ்ய ஆசிகாயா மத்யே பரமாத்மா அவ்யவஸ்திதஹ சா ப்ரஹ்மா சா சிவஹ சா ஹரிஹ சேந்திர சூக்ஷரஹ பரமஸ்வராட் ஓம் தத் ப்ரஹ்மா ஓம் தத்வாயுஹ ஓம் சதாத்மா ஓம் தத் சத்யம் ஓம் தத் சர்வம் ஓம் தத் பூர்வம் நமஹ அந்தச்சரதி பூதேஷு குஹாயாம் விஸ்வமூர்த்திஷு ஸ்வம் யஜ்ஞஸ்த்வம் ஷட்காரஸ்த்வம் இந்திரஸ்த்வகும் ருத்ரஸ்த்வம் விஷ்ணுஸ்த்வம் ப்ரஹ்மத்வம் ப்ரஜாபதிஹ த்வம் ததாபாபோ ஜ்யோதிரஸோமிருதம் ப்ரஹ்ம போர்பவஸ்வரோம் ராஜாதிராஜாய ப்ரசஹ்ய சாஹினே நமோ வயம் வை ஸ்ரவணாய குர்மஹே சமே காமாம் காமகாமாய மஹ்யம் காமேஸ்வரோ வை ஸ்ரவணோ ததாது குபேராய வை ஸ்ரவணாய மஹாராஜாய நமஹ. Thank you.
ನಮ್ಮ ವಂಶದ ಪೂರ್ವಿಕರು ಮೈಸೂರು ಜಿಲ್ಲೆಯ ಕಾವೇರಿ ತೀರದ ಎಡತೊರೆ ಇಂದಿನ KR ನಗರದಲ್ಲಿ ನೆಲೆಸಿದ್ದವರು. ನಮ್ಮ 6ನೇ ತಲೆಮಾರಿನವರಾದ ಶ್ರೀಮಾನ್ ಸೂರ್ಯನಾರಾಯಣ ದೀಕ್ಷಿತರು ಮತ್ತು ಶ್ರೀಮತಿ ಗೌರಮ್ಮ ದಂಪತಿಗಳು ಅಲ್ಲೇ ನೆಲೆಸಿದ್ದಿರಬೇಕು. ಅವರ ಮಕ್ಕಳಾದ ಶ್ರೀಮಾನ್ ಚನ್ನಕೇಶವ ದೀಕ್ಷಿತರು ಮತ್ತು ಶ್ರೀಮತಿ ಸುಬ್ಬಮ್ಮನವರು ದಂಪತಿಗಳು ಸಂಸಾರ ನಿರ್ವಹಣೆಗೋಸ್ಕರ ಅರಕಲಗೂಡಿಗೆ ವಲಸೆ ಬಂದಿರಬಹುದು. ಚನ್ನಕೇಶವ ದೀಕ್ಷಿತರಿಗೆ 4 ಜನ ಗಂಡು ಮಕ್ಕಳು, ಸುಬ್ರಹ್ಮಣ್ಯನವರು, ಗಳಿಗೆಕೆರೆ ಸೂರಪ್ಪನವರು, ಉಚ್ಚಂಗಿ ಶ್ರೀಕಂಠಯ್ಯನವರು ಮತ್ತು ಅರಕಲಗೂಡು ನರಸಿಂಹಯ್ಯನವರು ಅಥವಾ ನರಸಯ್ಯನವರು. ಈ ಮಹನೀಯರೇ ನಮ್ಮ ಮುತ್ತಜ್ಜ. ಶ್ರೀಮಾನ್ ಸುಬ್ರಹ್ಮಣ್ಯನವರಿಗೆ 2 ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು. ಇವರೇ ಸೂರ್ಯನಾರಾಯಣ ಸುಬ್ಬಲಕ್ಷಮ್ಮ ದಂಪತಿಗಳು, ರಾಮಸ್ವಾಮಯ್ಯ ವಿಶಾಲಾಕ್ಷಮ್ಮ ದಂಪತಿಗಳು ಹಾಗೂ ಲಕ್ಷ್ಮೀದೇವಮ್ಮ ವೆಂಕಟರಾಮಯ್ಯ ದಂಪತಿಗಳು. ಲಕ್ಷ್ಮೀದೇವಮ್ಮನವರೇ ಅರಕಲಗೂಡಿನಲ್ಲಿದ್ದ ಬಾಲ ವಿಧವೆ ಅಮ್ಮಯ್ಯನವರು. ಸೂರ್ಯನಾರಾಯಣ ಸುಬ್ಬಲಕ್ಷಮ್ಮ ದಂಪತಿಗಳೇ ಗುಂಡಪ್ಪ ಜೋಯಿಸರ ತಂದೆ. ರಾಮಸ್ವಾಮಯ್ಯನವರೇ ಸುಬ್ಬಣ್ಣ ನಾಗೇಶ ಅವರುಗಳ ತಂದೆ. ಇನ್ನು ಗಳಿಗೆಕೆರೆ ಸೂರಪ್ಪನವರಿಗೆ ಕೋದಂಡರಾಮು, ದೇವಮ್ಮ, ಸುಬ್ಬಕ್ಕ, ಚೆನ್ನಮ್ಮ ಮತ್ತು ಉಚ್ಚಂಗಿ ಶಾರದಮ್ಮನವರೇ ಮಕ್ಕಳು. ಉಚ್ಚಂಗಿ ಶ್ರೀಕಂಠಯ್ಯನವರಿಗೆ ತರೀಕೆರೆ ಸೂರಪ್ಪ ಮತ್ತು ಚಂದ್ರಶೇಖರಯ್ಯ ಎಂಬಿಬ್ಬರು ಮಕ್ಕಳು. ಕೊನೆಯವರಾದ ನಮ್ಮ ಮುತ್ತಜ್ಜ ನರಸಯ್ಯನವರು ಸಾವಿತ್ರಮ್ಮ ದಂಪತಿಗಳಿಗೆ 4 ಹೆಣ್ಣು ಮಕ್ಕಳು ಮತ್ತು 5 ಗಂಡು ಮಕ್ಕಳು. ಕೆಂಚಮ್ಮ, ನಂಜುಂಡಯ್ಯ, ಗೋಪಾಲಯ್ಯ, ಶಾರದಮ್ಮ, ಚಂದ್ರಶೇಖರಯ್ಯ, ಲಲಿತಮ್ಮ, ಕಮಲಮ್ಮ, ಸತ್ಯನಾರಾಯಣ ಮತ್ತು ಲಕ್ಷ್ಮೀನಾರಾಯಣ. ಹಿರಿಯ ಮಗಳು ಶ್ರೀಮತಿ ಕೆಂಚಮ್ಮನವರ ಪುತ್ರಿ ಕೌಂಡಿನ್ಯ ಗೋತ್ರದ ಎಂಡಿ ವೆಂಕಟರಾಮಯ್ಯನವರು ಅವರಿಗೆ 4 ಜನ ಗಂಡು ಮಕ್ಕಳು, 4 ಹೆಣ್ಣು ಮಕ್ಕಳು. ಎರಡನೆಯ ನಂಜುಂಡಯ್ಯನವರೇ ನಮ್ಮ ಅಜ್ಜ. ಮೂರನೆಯ ಗೋಪಾಲಯ್ಯ ನಾಗಮ್ಮ ದಂಪತಿಗಳಿಗೆ ಒಬ್ಬ ಮಗಳು ಹಾಗೂ 3 ಗಂಡು ಮಕ್ಕಳು. 4ನೇ ಶಾರದಮ್ಮನವರ ಪತಿ ವಸಿಷ್ಠ ಗೋತ್ರದ ಕೆರಗೋಡಿ ಗುಂಡಪ್ಪನವರು, ಅವರಿಗೆ 7 ಜನ ಹೆಣ್ಣು ಮಕ್ಕಳು ಹಾಗೂ ಒಬ್ಬ ಮಗ. 5ನೇ ಚಂದ್ರಶೇಖರಯ್ಯ ರಾಜಲಕ್ಷ್ಮಿ ದಂಪತಿಗಳಿಗೆ 5 ಗಂಡು ಮಕ್ಕಳು. 6ನೇ ಲಲಿತಮ್ಮನವರ ಪತಿ ಭಾರದ್ವಾಜ ಗೋತ್ರದ ಜೀವಿ ಕೃಷ್ಣಮೂರ್ತಿಗಳು, ಅವರಿಗೆ 4 ಹೆಣ್ಣು ಮಕ್ಕಳು. 7ನೇ ಕಮಲಮ್ಮನವರ ಪತಿ ಕೌಂಡಿನ್ಯ ಗೋತ್ರದ ಶಿವಮೊಗ್ಗ BS ಅನಂತರಾಮನ್ ಅವರು, ಈ ದಂಪತಿಗಳಿಗೆ 3 ಹೆಣ್ಣು ಮತ್ತು 1 ಗಂಡು ಮಕ್ಕಳು. 8ನೇ ಸತ್ಯನಾರಾಯಣ ಅವರು ಉಪನಯನಕ್ಕೆ ಮುಂಚೆಯೇ ಅಸುನೀಗಿದ್ದರು. 9ನೇ ಲಕ್ಷ್ಮೀನಾರಾಯಣ ವನಜಾಕ್ಷಿ ದಂಪತಿಗಳಿಗೆ 4 ಹೆಣ್ಣು ಮಕ್ಕಳು. ಅಜ್ಜ ನಂಜುಂಡಯ್ಯ ಸರೋಜಮ್ಮ ದಂಪತಿಗಳಿಗೆ 7 ಗಂಡು ಮಕ್ಕಳು ಹಾಗೂ 2 ಹೆಣ್ಣು ಮಕ್ಕಳು. 17 ಮೊಮ್ಮಕ್ಕಳು, 8 ಮರಿಮಕ್ಕಳು ಇದುವರೆಗೆ ಇದ್ದಾರೆ. ಇವರಲ್ಲಿ 5 PhD, 6 ಇಂಜಿನಿಯರ್ಗಳು, 5 ಪೋಸ್ಟ್ ಗ್ರ್ಯಾಜುಯೇಟ್ಸ್, ಮಿಕ್ಕವರೆಲ್ಲ ಡಿಗ್ರಿ ಪಡೆದಿದ್ದಾರೆ ಅಥವಾ ಪಡೆಯಲಿದ್ದಾರೆ.
Bye.
ಶೃಂಗಾರ ವಿಸಾಜೆ ಜಟಾ ಮುಕುಟ ಪರ ಗಂಗಾ ವಿರಾಜೆ ಭೋಲಾ ಭಂಡಾರಿ ಕೋಪ ಕೋಪ ಸುರಹಿ ಭಯ ಭೀತ ವ್ಯಾಘ್ರ ವಸ್ತ ರುದ್ರಾಕ್ಷ ಸಹಿತ ದಾನ ತೆರಾ ವರದಾನ ನಿಹಿತ ಭೋಲಾ ಭಂಡಾರಿ ತುಜ ಮೇ ವಹ ಬಲ ಕರೆ ಸಂಕಟ ಕಹಲ ಕರೆ ಧೂಪ ಮೇ ಭೀ ಛಾಯೆ ಹರಿಯಾಲಿ ನಂದಿನಿ ಮಾಮಯಿ ಪರ್ವಣೇಂದು ಸಮವದನೇ ಅಂಬ ಪಾಕಿ ಪರ್ವತ ನಂದಿನಿ ಮಾಮಯಿ ಪರ್ವಣೇಂದು ಸಮವದನೇ ಅಂಬ ಪಾಕಿ ಪರ್ವತ ನಂದಿನಿ ಮಾಮಯಿ ಪಾರ್ವಣೇಂದು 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 ಸಮವದನೇ ಅಂಬ ಪಾಕಿ ಪರ್ವತ ವಾಹಿನಿ ತಟ ನಿವಾಸಿನಿ ವಾಹಿನಿ ತಡ ನಿವಾಸಿನಿ ವಾಹಿನಿ ತಡ ನಿವಾಸಿನಿ ವಾಹಿನಿ ತಡ ನಿವಾಸಿನಿ ವಾಹಿನಿ ತಡ ನಿವಾಸಿನಿ ಕೇಸರಿ ವಾಕನೆ ತಿದಿ ಜಾಲಿ ಬಿದರಣೆ ವಾಹಿನಿ ತಡ ನಿವಾಸಿನಿ ಕೇಸರಿ ವಾಕನೆ ತಿದಿಜಾಳಿ ಪಿಡರಣೆ ವಾಕಿ ಪರ್ವತ ನಂದಿನಿ ಮಾಮಯಿ ಪಾರ್ವಣೇಂದು ಸಮವದನೆ ವಾಕಿ ಪರ್ವತ ನಂದಿನಿ ಮಾಮಯಿ ಚಂಚದಳಿ ಲಳಿತಾಳಗೆ ತಿಲಕಾಂಚಿತ ಶಶಿಧರ ಕಲಾಳಿಕೆ ಚಂಚದಳಿ ಲಳಿತಾಳಗೆ ತಿಲಕಾಂಚಿತ ಶಶಿಧರ ಕಲಾಳಿಕೆ ನತವಂಚಿ ದೃಪಾಲಕ ವಂಶ ಶುಭೋದಯ ಸಂಚಯ ಕೃತಿ ನಂದದ ಗುಣನಿಗೆ ವರ್ತಿನ್ ಪಾಲಕ ವಂಶ ಶುಭೋದಯ ಸಂಚಯ ಈಗ ಕೃತಿ ನಂದದ ಗುಣನಿ
ಕಿ ಪರ್ವತ ಹರಿ ನಿವಾಮಿ ಪಾವಣೆಂದು ಸಮಪರನಿ ಪರ್ವತ ದದನಿ ದಬದಬ ದಬ ಬದ ಬದಬು ಬ ಮಗನೇ ಮಗನಿ ದಿಪ್ಪಾಗಿ ಪರ್ವತ ಸರಿ ಮಗನಿ ಸತ್ಯ ಬಬ ಬಮ ಬದ ಸನಿ ದಬ ದರಿ ಬಯರಿ ದರಿ ದದ ದದ ದರಿ ದದ ನಿ ದಬ ದಬ ಮಗನಿ ಬ ನಿಧನಿ ದಬ ಮಗದೇರಿ ಸರಿ ಮಗರಿ ದನಿ ದಬ ಮಗದೇರಿ ಸರಿ ದಬ ಮಗರಿ ದನಿ ದಬ ಮಗರಿ ದರಿ ಶತಕೋಟಿ ಅಸಮ ಪರಾಭ
ಕೋಟಿ ಅಸಮ ಪರಾಭ ತೀರ ಮುನಿ ಜನ ವಿಕಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ತೀರ ಮುನಿ ಜನ ವಿಕಾರ ಮದನ ಸುಕುಮಾರ ದೈತ್ಯ ಸಂಹಾರ ದೇವ ಮಧುರ ಮಧುರ ಕವಿ ಸಾರಸ ಸಾಗರ ಗಜಯುವತಿ ಜನ ಮಾನಸ ಪೂಜಿತ ಮಧುರ ಮಧುರ ಕವಿ ಸಾರಸ ಸಾಗರ ಗಜಯುವತಿ ಜನ ಮಾನಸ ಪೂಜಿತ ಸ್ವಾಗತ ಶರಣಾಗತಂ ಕೃಷ್ಣ ಮಧುರ ಪುರಿ ಸದನ ಮೃದು ವದನ ಮಧುಸೂದನಿಗ ಸ್ವಾಗತಂ ಕೃಷ್ಣ ಶರಣಾಗತಂ ಗಜವದನ ಸಮೋದಿದ ವೀರ ಗಜವಲ್ಲಿ ರಮಣ ಮಾಮವ ದೇವ ಗಜವದನ ಸಮೋದಿದ ವೀರ ಗಜವಲ್ಲಿ ರಮಣ ಮಾಮವ ದೇವ ಗಜವದನ ಸಂಬೋಧಿದ ವೀರ ಗಜವಲ್ಲಿ ರಮಣ ಮಾಮವದೇವ ಗಜವದನ ಸಂಬೋಧಿದ ವೀರ ಗಜವಲ್ಲಿ ರಮಣ ಮಾಮವ ದೇವ ಗಜವದನ ವಿಜಯೋಲ್ಲಾಸ ವಲಿ ಕಡಾಕ್ಷ ಪಾತ್ರ ವಿಜಯೋಲ್ಲಾಸ ವಲಿ ಕಡಾಕ್ಷ ಪಾತ್ರ ವಿಜಯೋಲ್ಲಾಸ ವಲಿ ಕಡಾಕ್ಷ ಪಾತ್ರ ವಿಜಿತ ಕಲ್ಬಗ ಪಲ್ಲವ ಚರಣ ವಿಜಿತ ಕಲ್ಬಗ ಪಲ್ಲವ ಚರಣ ಗಜವದನ ಸಂಬೋಧಿತ ವೀರ
ಗಜವಲ್ಲಿ ರಮಣ ಮಾಯಮವದೇ ಅಸುರಕುಲ ನಿಬಿಡ ತಿಮಿರ ಭರಣು ಅಸುರಕುಲ ನಿಬಿಡ ತಿಮಿರ ಭರಣು ಅಂಬೋರು ಗಜದ ಸ್ತೋತ್ರ ನಾದ ಅಸುರಕುಲ ನಿಬಿಡ ತಿಮಿರ ಭರಣು ಅಂಬೋರು ಗಜದ ಸ್ತೋತ್ರ ನಾದ ವಸುದಾದ ವಸುತಾದ ಪುರ ಸಂರಕ್ಷಣ ದೇವ ವಸುತಾದ ಪುರ ಸಂರಕ್ಷಣ ದೇವ ವಸುತಾದ ಪುರ ಸಂರಕ್ಷಣ ದೇವ ವಾಗ್ವಿಲಾಸ ಕಾರ್ತಿಗೆ ಗುಕವರ ವಾಗ್ವಿಲಾಸ ಕಾರ್ತಿಗೆ ಗುಗವರ ಗಜವದನ ಸಮೋದಿದ ವೀರ ಗಜವಲ್ಲಿ ರಮಣ ಮಾಮವ ದೇವ ಗಜವದನ ಸಮೋದಿದ ವೀರ ಹಾಯ್
ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಪುರಹರನಿ ನಗಾಯುಷ್ಯವನೀಯಲಿ ಪುರಹರನಾರೋಗ್ಯವ ಕೊಡಲಿ ನಿರುತವು ನಿನ್ನನು ಸುರರನು ಸ್ಮರಿಸಲಿ ಬಾಳು ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಪಾರ್ವತಿ ನಿನ್ನನು ಪಾಲಿಸಲನು ದಿನ ಶಾರದೆ ನಿನ್ನನು ಸೇರಿರಲಿ ಪಾರ್ವತಿ ನಿನ್ನನು ಪಾಲಿಸಲನು ದಿನ ಶಾರದೆ ನಿನ್ನನು ಸೇರಿರಲಿ ನೀರಮಣಿಯು ನಿನ್ನ ಸಾರು ತಪಂದಲಿ ಬಾಳು ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಇಂದ್ರನಂತೆ ವರ ಭೋಗವ ಪೊಂದುತ್ತೆ ಚಂದ್ರನಂತೆ ಲೀಲೆಯ ಪಡುತ್ತ ಇಂದ್ರನಂತೆ ವರ ಭೋಗವ ಪೊಂದುತ್ತೆ ಚಂದ್ರನಂತೆ ಲೀಲೆಯ ಪಡುತ್ತ ಸುಂದರ ಮಂದಿರ ಕಾನಂದವನಿತ್ತು ಬಾಳು ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಅನ್ನದಾನ ಭೂದಾನವ ಗೈಯುತೆ ಕನ್ಯಾದಾನವ ವಿರಚಿಸುತ್ತೆ ಅನ್ನದಾನ ಭೂದಾನವ ಗೈಯುತೆ ಕನ್ಯಾದಾನವ ವಿರಚಿಸುತ್ತೆ ಮನ್ನಿಸಿ ಗುರುಗಳ ಹಿರಿಯರ ಸ್ಮರಿಸಲಿ ಬಾಳು ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಮಾನವಂತ ನೀನಾಗಿರು ಬಾಲನೆ ಜ್ಞಾನವಂತ ನೀನಾಗಿರು ಸತತಂ ಮಾನವಂತ ನೀನಾಗಿರು ಬಾಲನೆ
ಜ್ಞಾನವಂತ ನೀನಾಗಿರು ಸತತಂ ದೇನು ಪುರೀಶನ ಶೀಶನ ಸೇವಿಸಿ ಬಾಳು ಸೌಖ್ಯದಿಂ ತನಯನಿ ಬಾಳು ಸೌಖ್ಯದಿಂ ಮನ ಮಂದಿರ ತೇಜಾನೆ ಓ ಮನ ಮಂದಿರ ತೇಜಾನೆ ಉಜಳು ನಗೆ ಈ ಸಾಧಕ ಮನ ಮಂದಿರ ತೇಜಾನೆ ಉಜಳು ನಗೆ ಈ ಸಾಧಕ ಸಂವೇದ ಸಹಜ ಸುಖ ಕಾ ಭೋಗಿ ಕುಣಿ ತಳಹಾತಾ ಚಾರೆ ಶಾನಿ ಸಹಜ ಸುಖ ಕಾ ಭೋಗಿ ಕುಣಿ ಸ್ವಯಂ ಪ್ರಕಾಶಿ ತೂ ತಾರಾ ಚೈತನ್ಯ ಸಾಗರ. ನಾನು ಅಜ್ಜನ ಮೊದಲನೇ ಮುದ್ದಿನ ಮೊಮ್ಮಗ. ಅಜ್ಜನಿಗೆ ನನ್ನನ್ನು ಕಂಡರೆ ತುಂಬ ಪ್ರೀತಿ. ನಾನು ನನ್ನ ಬಾಲ್ಯದ ದಿನಗಳನ್ನು ನನ್ನ ಮೆಚ್ಚಿನ ಅಜ್ಜನ ಹತ್ತಿರ ಕಳೆದಿದ್ದೇನೆ. ನನಗೆ ಅಜ್ಜನನ್ನು ಕಂಡರೆ ತುಂಬ ಇಷ್ಟ. ಅವರು ನನ್ನನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಊರನ್ನೆಲ್ಲ ಸುತ್ತಾಡಿಸಿಕೊಂಡು ಬರುತ್ತಿದ್ದರು. ಇವತ್ತಿನ ದಿನ ಅಜ್ಜ ಇಲ್ದೆಲ್ಲ ಇರೋದು ತುಂಬ ಬೇಜಾರಾಗ್ತಿದೆ. ಇವತ್ತಿದ್ದರೆ ನಮಗೆ ಎಲ್ಲರಿಗೂ ತುಂಬ ಸಂತೋಷವಾಗುತ್ತಿತ್ತು. ನಾವು ಈ ದಿನ ಈ ಸ್ಥಿತಿಯಲ್ಲಿರುವುದನ್ನು ನೋಡಿದರೆ ಅವರು ಇನ್ನೂ ಎಷ್ಟು ಖುಷಿ ಪಡ್ತಾ ಇದ್ರು. ಇದನ್ನೆಲ್ಲ ನಾವು ಮಿಸ್ ಮಾಡ್ಕೋತಾ ಇದ್ದೀವಿ. ಅವ್ರ ಆಶೀರ್ವಾದದಿಂದ ಅಟ್ಲೀಸ್ಟ್ ನಾವು ಇವತ್ತು ಈ ದಿನ ಈ ಲೆವೆಲ್ಗಿದ್ದೀವಿ. ಅದಕ್ಕೆ ಅವರನ್ನೆಲ್ಲ ತುಂಬ ಜ್ಞಾಪಿಸ್ಕೋತಾ ಇದ್ದೀವಿ. ಎಲ್ಲ ಮೊಮ್ಮಕ್ಕಳಿಗಿಂತ ನಾನೇ ಜಾಸ್ತಿ ಸಮಯ ನನ್ನ ಬಾಲ್ಯದ ದಿನಗಳನ್ನು ಅಜ್ಜನ ಜೊತೆ ಕಳೆದಿದ್ದು ನಾನೇ. ಇದು ಒಂದು ದಿನ ರಜೆ ಸಿಕ್ಕಾದರೂ ಹಾಸನದಿಂದ ಅರಕಲಗುಡ್ಡಿಗೆ ಸೀದಾ ಹೋಗಿ ಅಲ್ಲೇ ಇಡ್ತಾ ಇದ್ದೆ ಅಜ್ಜಿ ಅಜ್ಜನ ಜೊತೆ. ಈಗ ಅದೆಲ್ಲ ಬರೀ ಒಂದು ನೆನಪಾಗ್ಬಿಟ್ಟಿದೆ ಅಜ್ಜನ ಜೊತೆ ಇರೋದು. ಇದನ್ನೆಲ್ಲ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಅಜ್ಜನ ಕಂಡ್ರೆ ಯಾರಿಗಿಷ್ಟ ಇಲ್ಲ? ನಾನಂತೂ ಸ್ಪೆಷಲ್, ಯಾಕೆಂದರೆ ನಾನೇ ಹಿರೀ ಮೊಮ್ಮಗಳು. ನನಗಂತೂ ಅಜ್ಜನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದಂತೂ ನಮ್ಮ ಅದೃಷ್ಟನೇ ಹೇಳಬೇಕು. ಎಷ್ಟು ಟೈಮ್ ನಮಗೆ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಸಿಕ್ತು, ನಿಜವಾಗ್ಲೂ ನಾವು ಅದೃಷ್ಟನೇ ಮಾಡಿದ್ವಿ. ಎಲ್ಲರಿಗೂ ಈ ಥರ ಸಿಗಲ್ಲ. ನನಗೆ ಚಿಕ್ಕ ಹುಡುಗಿ ಇದ್ದಾಗ ಜ್ವರ ಬಂದರೆ ಹಾಸನದಿಂದ ಅರ್ಕಲ್ಗುಡ್ಗೆ ಹೋಗಿ ಅವ್ರ ಹೆಗಲ ಮೇಲೆ ಕೂತ್ಕೊಂಡು ಅವರು ನನ್ನ ಕೈಯಿಂದ ಅವ್ರ ತಲೆ ಸವರಿ ಅದೆಲ್ಲ ಮಾಡೋ ತನಕ ನನಗೆ ಜ್ವರ ಬಿಡ್ತಾನೆ ಇರಲಿಲ್ಲ. ಹಂಗೆ ಹೋಗಿ ಮಾಡಿದ ತಕ್ಷಣ ಅದೇನೋ ಪಾಸಿಟಿವ್ ಎನರ್ಜಿ ಒಂಥರ, ಅವರು ಫುಲ್ ಜ್ವರ ನಿಂತು ಹೋಗೋದು. ಯಾವ ಮೆಡಿಸನೂ ವರ್ಕ್ ಆಗ್ತಾ ಇರಲಿಲ್ಲ. ಅಜ್ಜನ ಹೆಗಲೇ ನಂಗೆ ಮದ್ದು. ಸೊ ಅಜ್ಜ ಅಂತೂ ನನಗೆ ತಿಂಗ್ಳಿಗೆ ಒಂದು ಸತಿ ಎರಡು ಸತಿ ಹೋಗಿ ಹೋಗಿ ಆ ಥರ ಮೆಡಿಸಿನ್ ತೊಗೊಂಡೇ ಬರ್ತಾ ಇದ್ದಿದ್ದು. ಆಮೇಲೆ ಅಜ್ಜ ಅಂದರೆ ನಂಗೆ ಜ್ಞಾಪಕ ಬರೋದು ಅವ್ರ ಶಾಸ್ತ್ರ ಹೇಳ್ತಾ ಇದ್ದಿದ್ದು. ಎಂಗೇಜ್ಮೆಂಟ್ ಮಾಡ್ತಿದ್ರಲ್ಲ ಈ ಕಡೆ ಗಂಡು ಹೆಣ್ಣು ಪಾರ್ಟಿ ಕೂರಿಸ್ಕೊಂಡ್ಬಿಟ್ಟು, ಹಾಂ ಹೇಳು ಇವಾಗ ಹೆಣ್ಣು ತಂದದ್ದು ತಂದದ್ದೇ, ಲಗ್ನಕ್ಕೆ ಸರಿಯಾಗಿ ಲಗ್ನ ಮಾಡಿಕೊಟ್ಟು ನನ್ನ ಮಂತನ ಉದ್ಧಾರ ಮಾಡು ಅಂತ ಹೆಣ್ಣು ಪಾರ್ಟಿ. ಈ ಕಡೆ ಗಂಡು ಪಾರ್ಟಿಗೆ ಹೆಣ್ಣು ಕೊಟ್ಟದ್ದು ಕೊಟ್ಟದ್ದೇ, ಲಗ್ನಕ್ಕೆ ಸರಿಯಾಗಿ ಲಗ್ನ ಮಾಡಿಕೊಟ್ಟು ನನ್ನ ಮಂತನ ಉದ್ಧಾರ ಮಾಡು, ಆ ಥರ ಏನೋ ಹೇಳೋರು. ಆಮೇಲೆ ಈ ಶಾಸ್ತ್ರ ತಾಯ್ತ ಬರೆಯೋದು ಚೀಟಿ ಕಟ್ಟೋದು ಅಂತಾರಲ್ಲ, ಆಟದ ಮೇಲೆ ಕೂತ್ಕೊಂಡು ಮಾಡ್ತಾ ಇದ್ದಿದ್ದು ನನಗೆ ಪ್ರತಿಯೊಂದು ಸ್ಟೆಪ್ಪು ಜ್ಞಾಪಕ ಇದೆ. ಚೀಟಿ ಬೇಕಾದ್ರೆ ನಾನು ಯಂತ್ರ ನಾನೇ ಬೇಕಾದ್ರೆ ಬರ್ಕೊಡೋಕ್ಕೂ ರೆಡಿ. ಆ ಥರ ಚೈನೀಸ್ ಲ್ಯಾಂಗ್ವೇಜಲ್ಲಿ ಈಗ ಒಂಥರ ಹಿಂಗೆ ಕರ್ಲ್ ಮಾಡಿ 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 ಬರಿತಾ ಇದ್ದಿದ್ದು. ಆಮೇಲೆ ಅದರೊಳಗಡೆ ದಾರ ಪೋಣಿಸಿ ತಾಯ್ತ ರೆಡಿ ಮಾಡ್ತಾ ಇದ್ದಿದ್ದು, ಅದ್ರ ಮೇಲೆಲ್ಲ ನೀಟಾಗಿ ಸುತ್ತೋ ದಾರ ಸುತ್ತೋ ಸ್ಟೆಪ್ ಕೂಡ ನನಗೆ ಜ್ಞಾಪಕ ಇದೆ. ಎಲ್ಲ ಕೊಟ್ಟರೆ ನಾನು ಈಗಲೇ ಮಾಡಿ ತೋರಿಸ್ತೀನಿ. ಆಮೇಲೆ ಕವಡೆನೂ ಅಷ್ಟೇ, ಹಿಂಗೆ ಯು ಶೇಪಲ್ಲಿ ಕವಡೆ ಎಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಅದ್ರನ್ನ ಮೂರು ಪೋರ್ಷನ್ ಮಾಡಿ
ಆಮೇಲೆ ಅದರಿಂದ ಎರಡು ಕವಡೆ, ಮಧ್ಯದಿಂದ ಎರಡು ಕವಡೆ, ಸೈಡಿಂದ ಎರಡು ಕವಡೆ, ಅದನ್ನೆಲ್ಲ ಜೋಡಿಸಿ ಅದೇನೋ ಕ್ಯಾಲ್ಕುಲೇಟ್ ಮಾಡಿ ಏನೋ ಹೇಳೋರಲ್ಲ. ಸೊ ಅದೆಲ್ಲ ನಿಜವಾಗ್ಲೂ ಕಣ್ಣಿಗೆ ಕಟ್ಟದಾಗಿದೆ ನನಗೀಗಲೂ. ನಿಜವಾಗ್ಲೂ ಮಿಸ್ ಮಾಡ್ಕೋತೀವಿ ಪಾಪ. ಇನ್ನೂ ತುಂಬ ವರ್ಷ ನಮ್ಮ ಜೊತೆ ಇದ್ದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ವಿ ಆರ್ ವೆರಿ ಲಕ್ಕಿ ಅಷ್ಟು ಟೈಮಲ್ಲೇ ನಮ್ಗೆ ಅಷ್ಟು ಪ್ರೀತಿಯಿಂದ ಎಲ್ಲರನ್ನೂ ನೋಡ್ಕೊಂಡಿದ್ದಕ್ಕೆ ಥ್ಯಾಂಕ್ ಯು ಅಜ್ಜ. ನಂಗೆ ಅಜ್ಜ ಅಂದ ತಕ್ಷಣ ಜ್ಞಾಪಕ ಬರೋದು ಕುಟ್ನೆ, ಹಾರೆ, ಒರಳು, ಎಲೆ ಅಡಿಕೆ ಚೀಲ. ನಾನು ಚಿಕ್ಕೋಳಾಗಿರ್ಬೇಕಾದ್ರೆ ಅಜ್ಜಂಗೆ ಒಂದ್ಸಲ ಎಲೆ ಅಡಿಕೆ ಕುಟ್ಕೊಡ್ಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅಜ್ಜ ಯಾರ ಕೈಲೂ ಮುಟ್ಟಿಸ್ತಾ ಇರಲಿಲ್ಲ. ಅದನ್ನ ಟೇಸ್ಟ್ ಮಾಡಬೇಕು ಅಂತಲೂ ಆಸೆ ಇತ್ತು, ಆದರೆ ಅದು ನನಗಂತೂ ಚಾನ್ಸೇ ಸಿಗಲಿಲ್ಲ. ಆಮೇಲೆ ಇವತ್ತು ಮನೇನಲ್ಲಿ ನಾನು ಏನೇ ಪುಡಿ ಮಾಡಬೇಕಾದ್ರೂ ಅಜ್ಜನ ನೆನೆಸ್ಕೊಂಡೇನೆ ಆ ಕುಟ್ನೆ ಹಾರೆ ಒರಳಲ್ಲಿ ಕುಟ್ಟೋದು, ಏಲಕ್ಕಿ ಪುಡಿ ಅದೆಲ್ಲ ಮಾಡಬೇಕಾದ್ರೆ. ಆಮೇಲೆ ನಾವು ಹಾಸನದಲ್ಲಿ ಇದ್ದಾಗ ಅರ್ಕಲ್ಗೂಡಿಗೆ ಬರ್ತೀವಿ ಅಂತ ಏನಾರ ಮುಂಚೆನೇ ನಾವು ಲೆಟರ್ ಬರೆದ್ಬಿಟ್ಟಿದ್ರೆ ನಾವು ಮನೆಗೆ ಹೋಗೋ ತನಕನೂ ಜಗಲಿ ಬಿಟ್ಟು ಅಲ್ಲಾಡ್ತಾ ಇರಲಿಲ್ಲ. ಜಗಲಿ ಮೇಲೆ ಏಕ ಪಾಪ ಕಾಯ್ಕೊಂಡು ಕೂತಿರೋರು, ನಮ್ಮನ್ನೆಲ್ಲ ಕಂಡ್ರೆ ತುಂಬ ಇಷ್ಟಪಡೋರು, ಯಾರಿಗೂ ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಡಿಮೆ ಮಾಡ್ತಾ ಇರಲಿಲ್ಲ. ಎಲ್ಲರನ್ನ ಕಂಡ್ರೂ ಅಷ್ಟೇ ಪ್ರೀತಿ ಅಜ್ಜಂಗೆ. ನಾವು ಹಾಸನದಲ್ಲಿ ಸೆಂಟ್ ಫಿಲೋಮಿನಾ ಸ್ಕೂಲಲ್ಲಿ ಓದೋದು, ಕ್ರಿಶ್ಚಿಯನ್ ಸ್ಕೂಲಲ್ಲಿ ಓದೋದು, ಅಜ್ಜಂಗಂತೂ ಒಂಚೂರು ಇಷ್ಟ ಇರಲಿಲ್ಲ. ಸೊ ನಾವು ಪ್ರತಿ ವರ್ಷ ಎಕ್ಸಾಮ್ ಆದ ತಕ್ಷಣ ರಿಸಲ್ಟಿಗೆ ಕಾಯ್ತಾನೆ ಇರಲಿಲ್ಲ, ಅಜ್ಜಿ ಮನೆಗೆ ಹೋಗ್ಬೇಕು ಅಂತ ಅರ್ಕಲ್ಗೂಡು ಹೊರಟೋಗ್ತಾ ಇದ್ವಿ. ಅವಾಗ ನಮ್ಮ ರಿಸಲ್ಟು ಏನಾಯ್ತು ಅಂತ ಅಮ್ಮ ಜ್ಯೋತಿ ಮಣಿ ಇಬ್ರು ಪಾಸ್ ಆಗಿದ್ದಾರೆ ಅಂತ ಪೋಸ್ಟ್ ಕಾರ್ಡಲ್ಲಿ ಬರೆದು ಕಳಿಸ್ಬಿಡೋರು. ಅಜ್ಜ ಇದನ್ನ ಕಾಯ್ಕೊಂಡೇ ಕೂತಿರ್ತಿದ್ರು. ಆ ಪೋಸ್ಟ್ ಮ್ಯಾನ್ ಬೇರೆ ಹೋಗ್ಬಿಟ್ಟು ಲೆಟರ್ನ ಅಜ್ಜನ ಕೈಲೇ ಕೊಡ್ತಾ ಇದ್ದ. ಈ ಅಜ್ಜ ಮೆತ್ತಿಗೆ ಒಂದು ನ ಅನ್ನೋ ಅಕ್ಷರನ ಮುಂದೆ ಸೇರಿಸ್ಬಿಡೋದು, ಸೇರಿಸ್ಬಿಟ್ಟು ನೀವಿಬ್ರು ನ ಪಾಸ್ ಆಗಿದ್ದೀರಾ ಕಂಡ್ರೆ ಈಗ ಯೇಸು ಕ್ರಿಸ್ತನ್ ನೀವು ಬೈರಿ ಪಾಸ್ ಮಾಡಿಸ್ತೀನಿ ಅಂತ ಹಿಡ್ಕೊಂಡು ಕೂತ್ಕೊಂಡ್ಬಿಡೋದು. ನಾವು ನಮ್ಮ ಕೈಲಿ ಚೆನ್ನಾಗಿ ಯೇಸು ಕ್ರಿಸ್ತನ್ನ ಬಯಸಿದ ಮೇಲೆ ಆ ನಾ ಅನ್ನೋದನ್ನ ಅಳಿಸ್ಬಿಟ್ಟು ನೋಡಿ ಇವಾಗ ಪಾಸ್ ಆಗಿದ್ದೀರಾ ಅಂತ ತೋರಿಸೋದು. ರಿಯಲಿ ವಿ ಹ್ಯಾಡ್ ಎ ವಂಡರ್ಫುಲ್ ಟೈಮ್ ವಿತ್ ಹಿಮ್ ಆ್ಯಂಡ್ ವಿ ಮಿಸ್ ಯು ಅಜ್ಜ. ನನ್ನ ಪ್ರಕಾರ ನಮ್ಮ ಅಜ್ಜ ನಂಜುಂಡಯ್ಯನವರು ನನಗೆ ನೆನಪಿದ್ದಷ್ಟು ಚಿಕ್ಕೋಳಲ್ಲಿ ತುಂಬ ಕೀಟ್ಲೆ ಮಾಡೋರು. ಬಾಗ್ಲಲ್ಲಿ ಕುತ್ಕೊಂಡು ಜೋರಾಗಿ ಜುಟ್ಟೋದು ಅಥವಾ ಕಾಲ್ ಬಿಕ್ಕಿಯಾಗಿ ಹಿಡ್ಕೊಂಡ್ಬಿಡೋದು, ಯಾರಿಗೆ ಬಿಡಿಸ್ಕೊಳಕ್ಕಾಗುತ್ತೆ ಅಂತ ಒಂದು ಕಾಂಪಿಟೇಷನ್ ಇದ್ದಂಗೆ. ಯಾರ ಕಾಂಪಿಟೇಷನ್ ಅಲ್ಲಿ ಗೆಲ್ಲರೋ ಅವ್ರಿಗೆ ಮೆಲ್ಲಿಗೆ ಅವ್ರ ಎಲೆಕ್ಟ್ರಿಕ್ ಚೀಲ ತೆಗೆದ್ಬಿಟ್ಟು ಅದ್ರೊಳಗಿಂದ ಒಂದು ಬಾದಾಮಿನೋ ಅಥವಾ ಒಂದು ಬಾಳೆಹಣ್ಣು ಏನಾದ್ರು ಕೊಡ್ತಿದ್ರು ಚಿಕ್ಕಂದಿನಲ್ಲಿ. ಅದೊಂದು ನೆನಪು. ಅದಲ್ದಲೆ ಇನ್ನೊಂದೇನು ಅಂತಂದ್ರೆ ನಮ್ಮ ಫೇವ್ರೆಟ್ ಫಾಸ್ಟ್ ಟೈಮ್ ನಮ್ಮ ಎಲ್ರದ್ದು ಅವ್ರಿಗೆ ಎಲ್ಲಡಿಕೆ ಕುಟ್ಕೊಳ್ಳೋದು, ಆ ಕುಟಾಣಿ ಇಟ್ಕೊಳ್ಳೋದು ಅದ್ರಲ್ಲಿ ಕುಟ್ಕೊಳ್ಳೋದೇ ನಮ್ಮ ಫೇವ್ರೆಟ್ ಫಾಸ್ಟ್ ಟೈಮ್. ಅದಲ್ದಲೆ ದೊಡ್ಡವರಾದ್ಮೇಲೆ ನನ್ಗೆ ತುಂಬಾ ಇಷ್ಟವಾದ ಒಂದು ಅಂದ್ರೆ ನಂದು ಪಿ ಯು ಸಿ ರಿಸಲ್ಟ್ಸ್ ಎಲ್ಲ ಬಂದಾಗ ಎಲ್ಲರೂ ಅದಕ್ಕೆ ಜಾಸ್ತಿ ಬಂದಿದೆ ಕಡಿಮೆ ಬಂದಿದೆ ಅಂತ ತುಂಬಾ ಚರ್ಚೆ ಮಾಡ್ತಾ ಇದ್ರು. ಅವಾಗ ನಮ್ಮ ಅಜ್ಜ ಎಂತ ಪಾಸಿಟಿವ್ ವ್ಯಕ್ತಿ ಅಂದ್ರೆ ಅವಳು ತಾನಾಗ ತಾನೇ ಕಷ್ಟಪಟ್ಟು ತಗೊಂಡಿದ್ದಾಳೆ, ಅವಳು ಯಾವ ಟ್ಯೂಷನ್ಗೂ ಹೋಗ್ಲಿಲ್ಲ ಏನು ಮಾಡ್ಲಿಲ್ಲ ಅಂತ ಯಾರ ಹತ್ರನೂ ಒಂದು ಈ ಮಾತು ಹೇಳಿದ್ರಂತೆ. ಅದು ಇವತ್ತಿಗೂ ನಾ ಎಷ್ಟೋ ಸತಿ ಅದನ್ನ ಹಾಕಿಸ್ಕೊಂಡಾಗ ಅದ್ರಲ್ಲಿ ಎಷ್ಟು ಪಾಸಿಟಿವ್ ಮೆಂಟಾಲಿಟಿ ಇದೆ ಅಂತ ಅನ್ಸುತ್ತೆ. ಅದಲ್ದಲ್ಲೇ ಕಷ್ಟಪಟ್ಟು ಅವರೆಲ್ಲರ ಮಕ್ಕಳನ್ನು ಬೆಳೆಸಿ ಅವ್ರ ಚೆನ್ನಾಗಿ ಯೋಚನೆ ಮಾಡೋ ತರ ಮಾಡಿದ್ದಾರೆ, ಮತ್ತೆ ಅವ್ರ ಜೀವನನ ಚೆನ್ನಾಗಿ ರೂಪಿಸ್ಕೊಳ್ಳೋಕೆ ಅವ್ರನ್ನ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ಸ್ ಆಗಿ ಬೆಳೆಸಿದ್ದಾರೆ. ಹಾಗಾಗಿ ನಮ್ಮ ಅಜ್ಜ ಗ್ರೇಟ್, ಹ್ಯಾಟ್ಸ್ ಆಫ್. ಅಜ್ಜ ನಾ ಕಂಡಂತೆ ಈ ವಿಷಯದ ಬಗ್ಗೆ ಒಂದು ಅಥವಾ ಎರಡು ನಿಮಿಷದಲ್ಲಿ ಮಾತಾಡೋದು ತುಂಬಾ ಕಷ್ಟ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ಒಬ್ಬ ಮಲ್ಟಿ ಫೆಸೆಟೆಡ್ ಅಥವಾ ತುಂಬ ವರ್ಸ್ಟೈಲ್ ಪರ್ಸನಾಲಿಟಿ. ತೋಟಗಾರಿಕೆಯಿಂದ ಹಿಡಿದು ಜನರಿಗೆ ಶಾಸ್ತ್ರ ಭವಿಷ್ಯ ಹೇಳೋ ತನಕ, ಮತ್ತು ಮಕ್ಕಳಿಗೆ ಹೇಗೆ ಬೆಳೆಸ್ಬೇಕು ಅಂತ ದೊಡ್ಡವ್ರಿಗೆ ಹೇಳೋದ್ರಿಂದ ಮಕ್ಕಳನ್ನ ರೇಗಿಸಿ ಅಳಿಸಿ ಅವ್ರಿಗೆ ಪಾಠ ಕಲಿಸೋ ತನಕ ಎಲ್ಲದನ್ನು ನಾನು ಅವರಿಂದ ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ. ನಾನು ಪರ್ಸ್ನಲಿ ಅವರಿಂದ ಇನ್ಫ್ಲೂಯೆನ್ಸ್ ಆಗಿದ್ದು ಅಂದರೆ ಮೂರು ವಿಷಯದಲ್ಲಿ. ಮೊದಲನೇದು ಅಡುಗೆ. ಯಾವತ್ತೂ ಕೈಯಲ್ಲಿ ಸೌಟ್ ಹಿಡಿದೆ ಇರೋ ಅಜ್ಜ ಸಕಲ ಕಲಾ ಪ್ರವೀಣರು. ಒಂದು ಅಡುಗೆನೂ ನಾನು ಅವರಿಂದ ಕಲೀಲಿಲ್ಲ. ಆದರೆ ಅಡುಗೆ ಮಾಡೋದು ಹೊರೆ ಅಲ್ಲ, ಇಟ್ ಈಸ್ ಅನ್ ಎಂಜಾಯ್ಮೆಂಟ್ ಇನ್ ಇಟ್ ಸೆಲ್ಫ್ ಅನ್ನೋದನ್ನು ಕಲ್ತ್ಕೊಂಡೆ. ಈಗ ನನ್ನ ಜೀವನಕ್ಕೆ ಅದು ನನಗೆ ತುಂಬಾ ಉಪಯೋಗ ಆಗಿದೆ. ಎರಡನೇದು, ಹಿ ವಾಸ್ ಅ ವೊರೇಷಿಯಸ್ ರೀಡರ್. ದಿನ ಬೆಳಿಗ್ಗೆ 10 ಪುಸ್ತಕ ತಂದಿದ್ದರೆ ಸಂಜೆ ತನಕ ಖಾಲಿ. ನಾನಿವತ್ತು ಒಂದು ಸ್ವಲ್ಪ ಆದರೂ ಓದೋದನ್ನು ಅಭ್ಯಾಸ ಮಾಡಿಕೊಂಡಿದ್ರೆ ಐ ಡೆಡಿಕೇಟ್ ಆಲ್ ದ್ಯಾಟ್ ಟು ಹಿಮ್.
ಅವರಿಂದ ಬಂದ ಒಂದು ಜೆನೆಟಿಕ್ ಟ್ರೇಟ್ ಅನಿಸುತ್ತೆ. ಮೂರನೇದು ತುಂಬ ಮಹತ್ವವಾಗಿರೋದು, ಈಗ ನಾನಿರೋ ಸ್ಟೇಜ್ನಲ್ಲಿ ಮಕ್ಕಳನ್ನು ಹೊಡಿಬಾರ್ದು, ಇದು ಅವರ ಸಿದ್ಧಾಂತ. ಅವ್ರ ದಾರಿಗೆ ಅವ್ರನ್ನ ಹೋಗೋಕ್ಕೆ ಬಿಡಬೇಕು, ಸ್ವಲ್ಪ ತಿದ್ದಿ ಬುದ್ಧಿ ಹೇಳಬೇಕು. ಬರೀ ಮುದ್ದು ಮಾಡಿ ಅವ್ರನ್ನ ಆರ್ಟಿಫಿಷಿಯಲ್ ಎನ್ವೈರನ್ಮೆಂಟಲ್ಲಿ ಇಡದಲೇ ಪ್ರಪಂಚದಲ್ಲಿ ಪ್ರಾಕ್ಟಿಕಲ್ ಆಗಿ ಬದುಕೋದನ್ನು ಹೇಳ್ಕೊಡ್ಬೇಕು. ರೇಗಿಸಿ ಬೈದು ಜಗಳಾಡಿ ಮಕ್ಕಳು ಯಾವುದನ್ನು ಎದುರಿಸೋ ಥರ ಆಗಬೇಕು, ಹಾಗೆ ಮಾಡಬೇಕು. ಇದನ್ನು ನಾನು ಅವಳಿಂದನೇ ಕಲ್ತಿದ್ದು. ಹಾಗಾಗಿ ಅದಿತಿ ಇವತ್ತು ಎಷ್ಟು ಚೇಷ್ಟೆ ಮಾಡಿದ್ರು, ರಂಪ ಮಾಡಿದ್ರು, ನಾನು ಅದನ್ನು ಎಂಜಾಯ್ ಮಾಡೋದನ್ನು ಕಲ್ತಿದ್ದೀನಿ. ಮನುಷ್ಯನ ಎಜುಕೇಷನ್ ಲೆವೆಲ್ ಮತ್ತು ಇಂಟೆಲಿಜೆನ್ಸ್ ಎರಡಕ್ಕೂ ಸಂಬಂಧನೇ ಇಲ್ಲ ಅನ್ನೋದನ್ನು ಅಜ್ಜನ ಬದುಕನ್ನು ನೋಡಿ ಕಲ್ತಿದ್ದೀನಿ. ಅವ್ರನ್ನ ನೋಡಿರೋರಿಗೆ ಇದೆಲ್ಲ ಗೊತ್ತಿರೋದನ್ನೇ, ಆದರೆ ಅವ್ರನ್ನ ನೋಡ್ದಲೇ ಇರೋರಿಗೆ ಈ ವಿಷಯಗಳು ದಾರಿದೀಪ ಆಗಲಿ. ಹದಿನೆಂಟು ವರ್ಷ ನನ್ನ ಜೊತೆ ಇದ್ದಿದ್ದ ಅಜ್ಜನ ಬಗ್ಗೆ ಒಂದು ಎರಡು ನಿಮಿಷದಲ್ಲಿ ಹೇಳೋದು ಕಷ್ಟನೇ ಇದೆ. ನನಗೆ ಜ್ಞಾಪಕ ಇರೋ ವಯಸ್ಸಿಂದ ಅಜ್ಜ ಯಾವಾಗಲೂ ದಿವಾನ್ ಮೇಲೆ ಕೂತಿರ್ತಿತ್ತು. ಜಕ್ಕೂರಲ್ಲಾದರೂ ಸರಿ, ನಮ್ಮ ಮನೆಗೆ ಬಂದರೂ ಸರಿ, ಕೈಲೊಂದು ಕುಟ್ನೆ ಹಾರೆ, ವಿಳ್ಳೆದೆಲೆ, ಸುಣ್ಣ, ಹೊಗೆ, ಸೊಪ್ಪು ಅರಿತಾ ಕೂತ್ಕೊಂಡಿದ್ರೆ ಮನೇಲಿ ಎಲ್ಲಿ ಏನು ನಡೀತಾ ಇದ್ದರೂ ಅದನ್ನು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಕ್ಕೆ ಅಜ್ಜನ ಒಪಿನಿಯನ್ ಇರ್ತಾ ಇತ್ತು. ಎಸ್ಪೆಷಲಿ ಉಪ್ಪಿಟ್ಟಿಗೆ ಎಷ್ಟು ಮೆಣಸಿನ್ಕಾಯಿ ಹಾಕಬೇಕು ಅನ್ನೋ ವಿಷಯಕ್ಕೆ. ಇನ್ನು ಅಜ್ಜ ಹೇಳ್ತಾ ಇದ್ದಿದ್ದ ಅವರ ಅನುಭವದ ಕಥೆಗಳು, ಶಾಸ್ತ್ರ ಹೇಳ್ಕೊಂಡೇ ಜೀವನ ಸಾಗಿಸಿದ್ರು, ಅದರ ಒಳ ರಹಸ್ಯನೆಲ್ಲ ನಮಗೆ ಹೇಳಿ ಮೂಢನಂಬಿಕೆಗಳಿಂದ ಮೊಮ್ಮಕ್ಕಳನ್ನ ಎಲ್ಲರನ್ನು ದೂರ ಇಟ್ಟಿದ್ದ ಅಜ್ಜ. ನಾವು ಕಷ್ಟಪಟ್ಟಿದ್ರಿಂದ ನಮ್ಗೇನಾದರೂ ಸಿಗತ್ತೆ ಹೊರತು ಯಾರೋ ಶಾಸ್ತ್ರ ಹೇಳೋದ್ರಿಂದ ಅಲ್ಲ ಅಂತ ಹೇಳಿದ್ದು. ಆ ಥರ ಅಜ್ಜನ ವ್ಯವಹಾರಿಕ ಜ್ಞಾನ ನನ್ನ ಮೇಲೆ ಎಷ್ಟು ಗಾಢವಾಗಿ ಪರಿಣಾಮ ಮಾಡಿವೆ ಅಂದರೆ, ಇವತ್ತಿಗೂ ನಾನು ಒಂದೊಂದು ಫಿಲಾಸಾಫಿಕಲ್ ಯೋಚನೆಲ್ಲೂ ನಂಗೆ ಅಜ್ಜನದು ಯೋಚನೆದು ಒಂದು ರಿಫ್ಲೆಕ್ಷನ್ ಕಾಣುತ್ತೆ. ನನಗಂತೂ ಯಾವತ್ತೂ ಅಜ್ಜ ಕೋಪ ಮಾಡ್ಕೊಂಡಿದ್ದ ಜ್ಞಾಪಕ ಇಲ್ಲ. ಆ ಥರ ತಾಳ್ಮೆ ನಮ್ಮ ವಂಶದಲ್ಲಿ ಬೇಕಾದಷ್ಟು ಜನಕ್ಕೆ ಅಜ್ಜ ಅಜ್ಜಿಯಿಂದ ಚೆನ್ನಾಗೇ ಬಂದಿದೆ. ಅಶಾಂತವಾಗಿದ್ರು ಎಲ್ಲ ವಿಷಯಕ್ಕೂ ನನ್ನನ್ನೇನು ಇನ್ಫ್ಯಾಕ್ಟ್ ಎಲ್ಲರೂ ಸರಿಯಾಗಿ ರೇಗಿಸ್ತಾ ಇತ್ತು. ನಿನ್ನ ಕೈಲಿ ಗಾಳಿಪಟ ಹಾರಿಸೋಕ್ಕಾಗಲ್ಲ ಬಿಡು, ನಿನ್ನ ಕೈಲಿ ಸೈಕಲ್ ಹೊಡ್ಕೊಂಡು ಹೋಗಿ ಹೊಗೆ ಸ್ವಲ್ಪ ಚೌಕಾಶಿ ಮಾಡಿ ತರಕ್ಕೆ ಸಾಧ್ಯನೇ ಇಲ್ಲ ಬಿಡು ಅಂತ. ಅದನ್ನು ನಾನು ಒಂದ್ಸಲೂ ಲೇವಡಿ ಅಥವಾ ಅಪಹಾಸ್ಯ ಮಾಡ್ತಾ ಇದೆ ಅಂತ ಅಂದ್ಕೊಳ್ಳೇ ಇಲ್ಲ, ನನ್ನನ್ನು ಚಾಲೆಂಜ್ ಮಾಡ್ತಾ ಇದೆ ಅಂತ ಅಷ್ಟೇ ಅನಿಸಿತ್ತು. ಇವತ್ತಿಗೂ ಆ ಗುಣ ನನ್ನನ್ನು ಎಷ್ಟು ಟಫ್ ಮಾಡಿದೆ ಅಂದರೆ, ಏನಾದರೂ ಆಗಲ್ಲ ಅನ್ನಿಸ್ದಾಗಲ್ಲ ಓಹ್ ಹೌದಾ ನೋಡೇ ಬಿಡ್ತೀನಿ ಅನ್ನೋದು ನನ್ನ ಬರೋ ಫಸ್ಟ್ ರಿಯಾಕ್ಷನ್. ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಅಷ್ಟೆಲ್ಲ ರೇಗ್ಸ್ ಆದ್ಮೇಲೂ ಸಣ್ಣ ಪುಟ್ಟ ಸ್ಪೋರ್ಟ್ಸು ಅಥವಾ ಮ್ಯೂಸಿಕ್ ಕಾಂಪಿಟೇಷನಿಂದ ಹಿಡಿದು ಸಿ ಇ ಟಿ ತನಕ ಯಾವುದಾದ್ರೂ ರಿಸಲ್ಟ್ನ ಹೇಳಿದ್ರೆ ಹೆಮ್ಮೆ ಪಡ್ತಾ ಇದ್ದಿದ್ದು ಫಸ್ಟ್ ಮನುಷ್ಯ ಅಜ್ಜ. ಅಜ್ಜ ಇವತ್ತು ನಮ್ಮ ಜೊತೆ ಇಲ್ಲದೆ ಇದ್ರೂ ನಾವು ನಡ್ಕೊಳ್ಳೋ ಎಷ್ಟೋ ರೀತಿ ನೀತಿಗಳ ಮೇಲೆ ಅವ್ರ ಪ್ರಭಾವ ಸದಾ ಇರುತ್ತೆ. ಅದಕ್ಕೆಲ್ಲ ಥ್ಯಾಂಕ್ ಯು ಅಜ್ಜ. ಹಾಯ್, ನನ್ನ ಕಡೆಯಿಂದ ಆಮೇಲೆ ವೈಶಂತ್ ಕಡೆಯಿಂದ, ಇವತ್ತು ಅಜ್ಜಂದು 100th ಆ್ಯನಿವರ್ಸರಿ. ನಾವೆಲ್ಲರೂ ಖಂಡಿತ ಅಜ್ಜನ ತುಂಬಾ ಮಿಸ್ ಮಾಡ್ಕೋತೀವಿ. ನನಗೆ ಚೆನ್ನಾಗಿ ಜ್ಞಾಪಕ ಇರೋದು ಅಂದರೆ, ನಾನು ರಜಕ್ಕೆ ಬೆಂಗಳೂರಿಗೆ ಬಂದಾಗೆಲ್ಲ ಅವ್ರು ನನ್ನ ಸಣ್ಕಲ್ ಕಡ್ಡಿ ಅಂತ ಅಣಗಿಸ್ಕೋತಾ ಇದ್ರು, ಕಿಟ್ಲೆ ಮಾಡ್ತಾ ಇದ್ರು. ಆಮೇಲಿಂದ ಅವ್ರಿಗೆ ಕುಟ್ನೆ ಹಾರಿನ ಲಡಕೆ ಹಾಕ್ಕೊಂಡು ತಿನ್ನೋದು ತುಂಬಾ ಇಷ್ಟ ಇತ್ತು. ಆಮೇಲೆ ರಾಗಿ ಮುದ್ದೆ ಆಮೇಲೆ ಹುಳಿ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ ಇತ್ತು. ಅದೆಲ್ಲ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಆಮೇಲೆ ಒಂಥರ ನೋಡಿದ್ರೆ ನನಗೆ ಅಣ್ಣನ ನೋಡಿದ್ರೆ ಅಜ್ಜನ ಥರ ಕಾಣಿಸ್ತಾರೆ ಅನಿಸುತ್ತೆ. ಸೊ ಆ ಥರ ನೋಡ್ತಾ ಹೋದರೆ ಅಜ್ಜಂದು ಹೇಳ್ಕೊಟ್ಟಿದ್ದು ಒಳ್ಳೆ ಮಾತು ಎಲ್ಲದೂ ನಮ್ಮ ಜೊತೆ ಅವ್ ಮಕ್ಕಳ ಮೂಲಕ ಇನ್ನೂ ನಮ್ಮ ಜೊತೆನೇ ಇದೆ. ಸೊ ವಿ ರಿಯಲಿ ಮಿಸ್ ಯು. ಆಮೇಲೆ ಬಾಯ್ ಬಾಯ್. ನಾನು ಕಂಡಂತೆ ಅಜ್ಜ, ನನಗೆ ಎರಡು ಅಜ್ಜ ಇರೋದ್ರಿಂದ ಎಲ್ಲರ ಥರನೂ ಕನ್ಫ್ಯೂಷನ್ ಆಗೋದು ಚಿಕ್ಕವನಲ್ಲಿ. ಈ ಅಜ್ಜನ ಹೆಸರು ಕರೆಯೋದು ಆ ಅಜ್ಜನ ಹೆಸರು ಕರೆಯೋದು ಕಷ್ಟ. ಸೊ ಒಂದು ಸ್ಪೆಸಿಫಿಕ್ ಆಗಿ ಒಂದು ಡಿಫ್ರೆನ್ಶಿಯೇಟಿಂಗ್ ಫೀಚರ್ ಇತ್ತು ಈ ಅಜ್ಜಂದು, ಯಾವಾಗ್ಲೂ ಹೊಗೆ ಸೊಪ್ಪು ಕುಟ್ಕೊಂಡು ಕೂತಿರೋರು. ಸೊ ಅದಕ್ಕೆ ಅವ್ರ ಹೆಸರು ಕುಟ್ಟಿ ಕುಟ್ಟಿ ಅಜ್ಜ ಅಂತ ಇಟ್ಟಿದ್ದು. ಸೊ ಅದೊಂದು ತುಂಬಾ ಚೆನ್ನಾಗಿ ನೆನಪಿರೋದು ನನಗೆ. ಇನ್ನೊಂದು, ಅವರು ತುಂಬಾ ತಮಾಷೆ ಮಾಡೋರು ನನ್ನ ಜೊತೆ. ಯಾವಾಗ್ಲೂ ಹೋದಾಗ ಎಲ್ಲಿಂದ ಬಂದ್ಯೋ ಅಂತ ಕೇಳೋರು. ನಾನು ಶಿಲಾಂಗ್ ಇಂದ ಬಂದೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಮುಂಚೆ ಎಲ್ಲಿಂದ ಬರ್ತಿದ್ದೆ ನೀನು ಅಂತೇಳಿ, ನಾನು ಸೋಲಾಪುರದಿಂದ ಬರ್ತಾ ಇದ್ದೆ ಅಂತಿದ್ದೆ.
ಅದಕ್ಕೆ ಅವಾಗ ಸೋಲಾಪುರದಿಂದ ಬರ್ತಿದ್ಯಾ, ಈಗ ಶಿಲಾಪುರದಿಂದ ಬರ್ತಿದ್ಯಾ ಅಂತ ಕೇಳ್ಬಿಟ್ಟು ಕಾಮಿಡಿ ಮಾಡೋರು. ಅದೇನು ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಆಮೇಲೆ ಅವರು ಆಚೆ ಜಗಲಿ ಮೇಲೆ ಕುತ್ಕೊಂಡಿರೋದೊಂದು ವ್ಯೂ ನನಗೆ ಯಾವಾಗಲೂ ಜ್ಞಾಪಕ ಇರುತ್ತೆ ಅಷ್ಟೆ. ಥ್ಯಾಂಕ್ ಯು. ಇನ್ನು ಇವರನ್ನು ನೆನೆಯದೆ ನಮ್ಮ ತಂದೆಯವರ ಕಥೆ ಪೂರ್ಣವಾಗುವುದಿಲ್ಲ. ಇವರೇ ನಮ್ಮ ತಂದೆಯವರ ಸೋದರ ಮಾವ ಗುಂಡು ಮಾವ. ಅವರ ಹೆಸರು ಬೆಳ್ಳೂರು ರಾಮಚಂದ್ರರಾಯರು. ಈ ಚಿತ್ರದಲ್ಲಿರುವವರು ಅವರ ಧರ್ಮಪತ್ನಿ ಸಾವಿತ್ರಮ್ಮನವರು ಹಾಗೂ ತಾಯಿ ನರಸಕ್ಕನವರು. ಅವರ ಮಕ್ಕಳಾದ ಬಿ ಆರ್ ಚಂದ್ರಶೇಖರ್ ಹಾಗೂ ತಾಂಡವೇಶ್ವರ ರಾವ್ ಇವರು ನಮ್ಮ ತಂದೆಯವರಿಗೆ ತಿಳಿಸಿ ನನ್ನನ್ನು ಬೆಂಗಳೂರಿಗೆ ಕರೆತರದಿದ್ದರೆ ನಮ್ಮ ಸಂಸಾರ ಹೀಗಿರುತ್ತಿರಲಿಲ್ಲ. ನಮ್ಮ ತಂದೆಯವರು ನನ್ನನ್ನು ಮೈಸೂರಿನ ಅನಾಥಾಲಯಕ್ಕೆ ಸೇರಿಸಿ ಟಿ ಸಿ ಹೆಚ್ ಮಾಡಿಸುವುದೊಂದೇ ನಮಗೆ ತಂದೆಯವರಿಗೆ ಅಂದು ಗೊತ್ತಿದ್ದ ಮುಂದಿನ ವಿದ್ಯಾಭ್ಯಾಸ. ಏಕೆಂದರೆ ನನ್ನ ಸೋದರ ಮಾವ ಒಬ್ಬರು ಆ ವೃತ್ತಿಯಲ್ಲಿದ್ದರು. ಹೀಗಾಗಿ ನಾನು ಉಪಾಧ್ಯಾಯನಾಗಿ ಅರಕರಗೋಡಿನಲ್ಲೇ ಇದ್ದಿದ್ದರೆ ನಾವು ಮುಂದಿನ ನನ್ನ ತಮ್ಮಂದಿರ ಓದು ಮುಂದುವರಿಯುತ್ತಿದ್ದುದು ಕಷ್ಟವಾಗುತ್ತಿತ್ತು. ಈ ಸಮಯದಲ್ಲಿ ಬಿ ಆರ್ ಚಂದ್ರಶೇಖರ ರಾವ್ ಮತ್ತು ತಾಂಡವೇಶ್ವರ ರಾವ್ ಅವರು ನನ್ನನ್ನು ಬೆಂಗಳೂರಿಗೆ ಕಳುಹಿಸುವಂತೆ ನಮ್ಮ ತಂದೆಯನ್ನು ಪ್ರೇರೇಪಿಸಿ ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟರು. ಹಾಗಾಗಿ ನನ್ನ ತಮ್ಮಂದಿರೆಲ್ಲರೂ ಬೆಂಗಳೂರು ಸೇರುವಂತಾಯಿತು. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ನಮ್ಮ ಮನೆಯವರೆಲ್ಲರೂ ಅವರಿಗೆ ಎಂದೆಂದೂ ಚಿರಋಣಿಗಳಾಗಿರುತ್ತೇವೆ. ಈ ದೃಶ್ಯಕಾವ್ಯಕ್ಕೆ ಮಂಗಳಾಚರಣೆಯಾಗಿ ನನ್ನ ತಮ್ಮ ರಮೇಶ ಬರೆದು ಹಾಡಿರುವ ಲಾವಣಿಯೊಂದು ಇದಕ್ಕೆ ಕಳಶಪ್ರಾಯದಂತಿದೆ. ಈಗ ನೀವೇ ಕೇಳಿ ನೋಡಿ. ನರಸಿಂಹಯ್ಯ ಸಾವಿತ್ರಮ್ಮರ ಅರಕಲಗೂಡಿನ ಹೆಮ್ಮೆ ಸುತ ನಂಜುಂಡಯ್ಯ ನಮ್ಮ ಪಿತ ಸರೋಜಮ್ಮರಾಪತಿ ಈತ ತಮ್ಮಂದಿರುಗಳು ಮೂವರು ಚಂದ್ರಗೋಪಾಲ ಲಕ್ಷ್ಮಣರು ತಂಗಿಯರಿವರಿಗೆ ನಾಲ್ವರು ಕೆಂಚಮ್ಮ ಶಾರದೆ ಕಮಲಲಿತೆಯರು ನಂಜುಂಡಯ್ಯ ನಮ್ಮ ಪಿತ ಸರೋಜಮ್ಮರಾಪತಿ ಈತ ವ್ಯವಸಾಯವೇ ಇವರ ಕುಲ ಕಸುಬು ಜ್ಯೋತಿಷಾಸ್ತ್ರವೇ ಜೊತೆ ಕಸುಬು ವಿದ್ಯದಿ ಮೀರಿದ ಪಿತರನ್ನು ಆಕರ್ಷಿಸಿತು ಕೇಳುಗರನ್ನು ಆಕಳ ಸಾಕುವಿಕೆ ಉಪಕಸುಬು ಧನ್ವಂತರಿ ಎಂಬ ಹೆಸರಿಂಬು ಶಾಶ್ವತವಾಗಿತ್ತು ಈ ಕೆಲಸ ದುಡಿಮೆಯು ಮಾತ್ರ ಹರಸಾಹಸ ತಪ್ಪಿನ ದಾರಿಯಲ್ಲಿ ನಡೆಯಲಿಲ್ಲ ದೃಢ ಚಿತ್ತದ ಮಾತಿನಮಲ್ಲ ವೃತ್ತಿಯಲೆಂದು ಹಿಂದೆ ಬೀಳಲಿಲ್ಲ ತಾಳ್ಮೆಯಲ್ಲಿವರಿಗೆ ಸಮರಿಲ್ಲ ನಂಜುಂಡಯ್ಯ ನಮ್ಮ ಪಿತ ಸರೋಜಮ್ಮರಾಪತಿ ಈತ ಬೆಸೆಯಲು ವಿವಾಹ ಮಹೋತ್ಸವನು ಬೆಳವಾಡಿಯ ಬೆಳದಿಂಗಳನು ಕೈ ಹಿಡಿದರು ಮುಗ್ದೆ ಸರೋಜಳನ್ನು ದಾಟಲು ಸಂಸಾರ ಸಾಗರವನ್ನು ದಾಟಲು ಸಂಸಾರ ಸಾಗರವನ್ನು ಮಕ್ಕಳು ಇವರಿಗೆ ಒಂಬತ್ತು ಸುಖ ದಾಂಪತ್ಯವು ಸಾಗಿತ್ತು ಮುಂಜಿ ಮದುವೆಗಳು ನಡೆದಿತ್ತು ಒಟ್ಟು ಸಂಸಾರ ಹೆಗಲಿಗಿತ್ತು ಮೊಮ್ಮಕ್ಕಳುಗಳು ಹದಿನೇಳು ಮರಿ ಮೊಮ್ಮಕ್ಕಳು ಹನ್ನೊಂದು ಬಾಳಲಿ ಸುಖವಾಗಿರಲೆಂದು ಆಶೀರ್ವದಿಸಿದರವರಂದು ನಂಜುಂಡಯ್ಯ ನಮ್ಮ ಪಿತ ಸರೋಜಮ್ಮರಾಪತಿಯೀತ ಹಿರಿಮಗನನ್ನು ಸಕಾಲದಲ್ಲಿ ಬೆಂಗಳೂರಿಗೆ ಸೇರಿಸಿದರು ಅತ್ತೆಯ ಮನೆಯಲ್ಲಿದ್ದು ಓದು ತಲಿ ಒಳ್ಳೆ ಕೆಲಸವ ಗಿಟ್ಟಿಸಿದರು ಸಮಯವ ನೋಡಿ ತಮ್ಮಂದಿರಿಗೆ ಅಣ್ಣನ ದಾರಿಯ ತೋರಿದರು ಅದರಂತೆಲ್ಲರೂ ಸನ್ಮಾರ್ಗದಲ್ಲಿ ಬೆಂಗಳೂರಲ್ಲಿ ನೆಲೆಸಿದರು ಮಕ್ಕಳು ನೋಡಲು ಎಷ್ಟೋ ಬಾರಿ ಬರಿಗಾಲಲ್ಲಿ ಬಂದದ್ದುಂಟು ಲಗೇಜು ಏನೇ ಇದ್ದರು ಜೊತೆಯಲ್ಲಿ ಕುಟಾಣಿ ಚೀಲದ ಗಂಟುಂಟು ನಂಜುಂಡಯ್ಯ ನಮ್ಮ ಪಿತ ಸರೋಜಮ್ಮರಾಪತಿಯೀತ ಹಾಸಿಗೆ ಇದ್ದಷ್ಟು ಕಾಲು ಚಾಚಲು ಹೇಳಿಕೊಟ್ಟಿದ್ದ ನಮ್ಮಪ್ಪ
ಇಟ್ಟಿದ್ದರೊಂದು ಷರತ್ತು ಮಾತ್ರ, ಸಾಲವ ಮಾತ್ರ ಮಾಡಬಾರದಪ್ಪ. ಕವಡೆಯ ಕಾಸಿನ ಬೆಲೆಯೇನೆಂಬುದು ದೃಢವಾಗರಿತಿದ್ದ ನಮ್ಮ ಪಿತರು. ದುಂದು ವೆಚ್ಚಕ್ಕೆ ಕೈ ಇಡದಂತೆ ಮಕ್ಕಳೆಲ್ಲರ ಬೆಳೆಸಿದರು. ನಂಜುಂಡಯ್ಯ ನಮ್ಮ ಪಿತ, ಸರೋಜಮ್ಮರ ಪತಿಯೀತ, ಹಾಕಿಕೊಟ್ಟ ಈ ಮಾರ್ಗದರ್ಶನವೇ ಮದುವೆ ಸಂಸಾರ ಮನೆಗಳಾಯ್ತು. ಕಂಡರು ಸೊಸೆಯರ ಸದ್ಗುಣಗಳನ್ನು ತೃಪ್ತಿಯಾಗಿ ನಿಟ್ಟು ಸುರಿದ್ದರು. ಯಾವುದೇ ಕಾರ್ಯಕ್ಕೆ ತರ್ಕವಾಗಿ ತತ್ವಗಳನ್ನನುಸರಿಸಿದ್ದರು. ಜ್ಯೋತಿಷ್ಶಾಸ್ತ್ರದ ಜ್ಞಾನಸಿದ್ಧಿಯಲ್ಲಿ ಮಂಗಳ ಕಾರ್ಯಗಳು ನಡೆದಿಹವು. ಚೀಟು ಯಂತ್ರಗಳು ತಡೆವಡೆಯುವ ಬಗೆ ಲಗ್ನ ಕಲ್ಯಾಣ ಶಾಸ್ತ್ರಗಳು. ಬೆರಳ ತುದಿಯಲ್ಲಿ ಕವಡೆ ಹಾಕುತ್ತಲಿ ಪ್ರಶ್ನೆಗೆ ಉತ್ತರವಿತ್ತಿದ್ದರು. ನಂಜುಂಡಯ್ಯ ನಮ್ಮ ಪಿತ, ಸರೋಜಮ್ಮರ ಪತಿ ಈತ. ಮೊಮ್ಮಕ್ಕಳು ಹೊರ ದೇಶದಲ್ಲಿಹರು, ಮರಿ ಮೊಮ್ಮಕ್ಕಳು ಜೊತೆಗಿಹರು. ಮುತ್ತಜ್ಜ ಅಜ್ಜಿಯರ ನೆನೆಸುವರು, ಹೆಸರೇಳು ತತಲೆ ಬಾಗುವರು. ತಿಳಿದವರೆಲ್ಲರೂ ಊರ ಜನ, ಅಭಿಮಾನಿಸಿದ್ದರು ಎಲ್ಲ ಜನ. ಊರ ಬಿಡುತ್ತ ಕಣ್ಣೀರಿಟ್ಟ ಜನ, ಎಲ್ಲಿ ಕಾಣಬೇಕು ಇಂಥ ನಮ್ಮಪ್ಪನ. ಸಾರ್ಥಕ ಬದುಕನ್ನು ನಡೆಸಿದ್ದರು, ಮನೆ ಒಗ್ಗಟ್ಟನ್ನು ಮೆರೆಸಿದ್ದರು. ಶತಕದ ಹೊಸಿಲಲ್ಲಿ ನಿಂತಿದ್ದರು, ನಮ್ಮೆಲ್ಲರನ್ನೂ ಅಗಲಿದರು. ನಂಜುಂಡಯ್ಯ ನಮ್ಮ ಪಿತ, ಸರೋಜಮ್ಮರ ಪತಿಯೀತ. ನಂಜುಂಡಯ್ಯ ನಮ್ಮ ಪಿತ, ಸರೋಜಮ್ಮರ ಪತಿಯೀತ, ಸರೋಜಮ್ಮರ ಪತಿಯೀತ, ಸರೋಜಮ್ಮರ ಪತಿಯೀತ.